ವರಾಹಿ ವರ್ಲ್ಡ್ ಆಫ್ ಗೋಲ್ಡ್ ಓಪನಿಂಗ್ ಸೆರೆಮನಿ. ಅಭಿನವ್ ಸರ್ ಮತ್ತು ವನಿತಾ ಮ್ಯಾಮ್ ನಮ್ಮ ಫ್ಯಾಮ್ಲಿ ಇದ್ದಾಗೆ, ನಮ್ಮ ಅಣ್ಣ ಇದ್ದಾಗೆ ಇವರು, ನಮ್ಮ ಅಕ್ಕ ಇದ್ದಾಗ ಇವರೇ ಓನರ್ಸ್ ಇದಕ್ಕೆ. ಸರ್ ನೆಕ್ಸ್ಟ್ ಇಯರ್ ಅಷ್ಟೊಂದು 4 ತೆಗೆದಿರಬೇಕು. ಈ ವರ್ಷ ನಮ್ಮ ತಂದೆಯವ್ರನ್ನ ಚೀಫ್ ಗೆಸ್ಟ್ ಆಗಿ ಮಾಡಿದ್ದಾರೆ, ಇನ್ನು 4ಅಲ್ಲಿ ನನ್ನ ಒಂದು ಚೀಫ್ ಗೆಸ್ಟ್ ಮಾಡಬೇಕು ನೀವು. ಸೊ ವಿಶಿಂಗ್ ದೆಮ್ ಆಲ್ ದ ವೆರಿ ಬೆಸ್ಟ್ ಆ್ಯಂಡ್ ಗುಡ್ ಲಕ್. ಥ್ಯಾಂಕ್ ಯು. ನಾನು ಹೇಳಲ್ಲ, ನಾನು ಮಾರ್ಕೆಟ್ ಮಾಡ್ತೀನಿ. ಹಾಯ್ ರೋಲಿಂಗಾ? ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಫಾರ್ ಕಮಿಂಗ್. ಆ್ಯಂಡ್ ಶೋರೂಮ್ ಓನರ್ಸು ನಮ್ಮ ವನಿತಾ ಮ್ಯಾಮ್ ಪ್ಲಸ್ ನಮ್ಮ ಅಭಿನವ್ ಸರ್ ಆ್ಯಂಡ್ ಅ ಲಾಟ್ ಆಫ್ ಪೀಪಲ್. ಅಟ್ ದ ಸೇಮ್ ಪಾಯಿಂಟ್ ಆಫ್ ಟೈಮ್ ಇದು ನಮ್ಮ ಶೋರೂಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಆಸೆಯಿಂದ, ತುಂಬ ಪ್ರೀತಿಯಿಂದ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಈ ಥರ ಒಂದು ಶೋರೂಮ್ನ ಓಪನ್ ಮಾಡೋಕ್ಕೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಬಿಕಾಸ್ ಐ ಆಮ್ ಜಸ್ಟ್ ಅ ಬ್ರದರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ವಾರಾಹಿ ವರ್ಲ್ಡ್ ಆಫ್ ಗೋಲ್ಡ್, ದಿಸ್ ಇಸ್ ಜಸ್ಟ್ ದ ಬಿಗಿನಿಂಗ್. ನಾನು ತುಂಬ ಕಡೆ ಇದನ್ನೇ ಹೇಳ್ತಾ ಇದ್ದೀನಿ, ಇವ್ರಿಗೂ ಇದನ್ನೇ ಹೇಳೋಕ್ಕೆ ಇಷ್ಟಪಡ್ತೀನಿ. ದಿಸ್ ಇಸ್ ಜಸ್ಟ್ ದ ಬಿಗಿನಿಂಗ್. ತುಂಬ ಶೋರೂಮ್ಸ್ ಬರ್ತಾ ಇದೆ, ತುಂಬ ಪ್ಲ್ಯಾನಿಂಗ್ಗಳು ನಡೀತಾ ಇದೆ. ಆ್ಯಂಡ್ ಆಲ್ ಆಫ್ ಯು ಜಸ್ಟ್ ಸಪೋರ್ಟ್. ಥ್ಯಾಂಕ್ ಯು ವೆರಿ ಮಚ್. ಥ್ಯಾಂಕ್ ಯು. ಥ್ಯಾಂಕ್ ಯು.